ಗೈಸ್ ಇವತ್ತು ನಾವು ಮಾಡ್ತಿರೋದು ತುಂಬಾ ಕ್ರೇಜಿ ಎಕ್ಸ್ಪೆರಿಮೆಂಟ್ ಆದ್ರೆ ಮಾಡ್ತಿದೀವಿ. ಅದೇನು ಅಂದ್ರೆ ತುಂಬಾ ಫನ್ನಿ ಆಗಿರುತ್ತೆ. ಅದೇನಂದ್ರೆ ನಮ್ಮ ಹತ್ರ ಪಿಪಿ ಇದೆಯಲ್ಲ, ಇದನ್ನಾದ್ರೆ ನಾವು ಬೈಕ್ ಸೈಲೆನ್ಸರ್ ಆದ್ರೆ ಫಿಟ್ ಮಾಡ್ತಾ ಇದೀವಿ. ಇದು ತುಂಬಾ ಕ್ರೇಜಿ ಆಗಿ ಸೌಂಡ್ ಬರುತ್ತೆ. ಈಗ ಪಬ್ಲಿಕ್ ರಿಯಾಕ್ಷನ್ ಯಾವ ತರ ಇರುತ್ತೆ ಬರೆಯೋಣ. ನಾವು 3-4 ವಿಲೇಜಸ್ ಆದ್ರೆ ಕವರ್ ಮಾಡೋಣ. ಈಗಾದ್ರೆ ಲೆಟ್ಸ್ ಸ್ಟಾರ್ಟ್ ಅವರ್ ಎಕ್ಸ್ಪೆರಿಮೆಂಟ್. ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ನಮ್ಮ ಪ್ಲಾನ್ ಆದರೆ 3 ವಿಲೇಜಸ್ ಕವರ್ ಮಾಡಿಬಿಟ್ಟು ಒಂದು ಟೌನ್ ಆದರೆ ಕವರ್ ಮಾಡಬೇಕು ಅಂತ. ಫಸ್ಟು ನಮ್ಮೂರಾದರೆ ಕವರ್ ಆಯಿತು. ಈಗ ಅಪ್ಕಮಿಂಗ್ ಮುಂದೆ 2 ವಿಲೇಜ್ ಆದರೆ ಬರುತ್ತೆ, ಅದನ್ನು ಕವರ್ ಮಾಡಿಬಿಟ್ಟು ನಾವೊಂದು ಚಿಕ್ಕದಾದ ಟೌನ್ಗಾದರೆ ಹೋಗ್ತೀವಿ. ಅಲ್ಲೂ ತುಂಬ ಜನ ಇರ್ತಾರೆ. ವೈಟ್ ಫಾರ್ ಎಂಡ್ ಡೋಂಟ್ ಸ್ಕಿಪ್. ಜನ ಇದ್ರಿ ಹೇಳ. Won't that I fail, that I'll never make it out, yeah. Please tell me all the bad, never good. Fill my head full of every single doubt, yeah. Please say any negative thoughts. I pump off when I hear people say I cannot. I get off to the thought of proving everyone wrong. I won't stop to the top, so you better back off and get lost. I'ma stay loud, stay proud, never running out, never heading south. I'll be spreading out, call it word of mouth. Can't put me down, I'll be getting loud. You can have it doubts, not what I'm about. Have your fucking cloud, it be raining now. I keep making sound, go another round. Bitch, I'm legend bound, can't stop. ಗೈಸ್ ಈಗಾದ್ರೆ ನಮ್ಮ ಫ್ರೆಂಡ್ ಆದ್ರೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ಪ್ರಾಂಕ್ನ. ಈಗ ನಾವಾದ್ರೆ ಕ್ಯಾಮ್ರಾಮನ್ ಆಗಿ ಕನ್ವರ್ಟ್ ಆಗಿದ್ದೀವಿ. ಈಗ ರಿಯಾಕ್ಷನ್ಸ್ ಎಲ್ಲ ಟೋಟಲ್ ಈಕ್ವಲ್ ಆಗಿ ಕವರ್ ಮಾಡೋಣ. ಬರ್ರಿ ಲೆಟ್ ಸ್ಟಾರ್ಟ್. ಏನೋ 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 ಏನ್ ಸ್ಪಾಟ್. Congratulations, brother. No comments. No comments.
ಚಾನ್ಸೇ ಇಲ್ಲ. ನೋಡು ಅದೇ ಹಿಂಗ್ ನೋಡ್ತೀಯ ಮಾಡಲ್ಲ. ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ. ನಾವು ಮಾಡೋ ಮಿಸ್ಟೇಕ್. ಯಾರಲ್ಲ ಅವಳು ಹುಡುಗಿ? I'ma stay loud, stay proud, never running out, never heading south. I'll be sweating out, call it word of mouth. Can't put me down, I'll be getting loud. You can never doubt, not what I'm about. Have your fucking cloud. If you ಗಾಯ್ಸ್ ನೀವು ಅದನ್ನ ನೋಡ್ಬೋದು ರಿಯಾಕ್ಷನ್ಸ್ ಯಾವ ಥರ ಇದೆ ಅಂತ. ಈ ಪಿ ಇಂದ ಫನ್ನಿ ರಿಯಾಕ್ಷನ್ಸ್ ಆದರೆ ಬರುತ್ತೆ. ನಾವು ಇನ್ನೂ ಲೊಕೇಶನಲ್ಲೇ ಇದ್ದೀವಿ. ತುಂಬ ಕ್ರೇಜಿ, ಎಲ್ಲರೂ ನಮ್ಮನ್ನೇ ನೋಡಿದ್ರು. ಈಗ ಹಿಡ್ಕೊಂಡು ಹೊಡಿತಾರೇನೋ, ನಂಗಾದ್ರೆ ಗೊತ್ತಿಲ್ಲ. ಎಂಟರ್ಟೈನ್ಮೆಂಟ್ ಕೊಡ್ತು ಅಂತೀನಿ. ಸಬ್ಸ್ಕ್ರೈಬ್. ನಾವು ರಿಟರ್ನ್ ಬರುವಾಗ ಒಂದು ಮರದ ಕೆಳಗಡೆ ಸ್ಟಾಪ್ ಆದರೆ ಮಾಡಿದ್ವಿ. ಅಂಕಲ್ ಆದರೆ ನಮ್ಮನ್ನು ಮಾತಾಡ್ಸಿದ್ದಾರೆ. ನೀವೇ ನೋಡಿ ಏನು ಮಾತಾಡಿದ್ರು ಅಂತ.